प्रवर्तते उत्तिष्ठ नरशार्दूल कर्तव्यं दैवमान्तिकम् उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्त त्रैलोक्यं मङ्गलम् कौसल्या सुप्रजा रामपूर्वा सन्ध्या प्रवर्तते उत्तिष्ठ नरशार्दूल कर्तव्यं दैवमान्तिकम् उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्त त्रैलोक्यं मङ्गलम् ನಂದೀಶ್ವರ, ಏನಪ್ಪಾ ನಿನ್ನ ಲೀಲೆ? ಪ್ರೀತಿ ಎಂಬುದು ಗಂಡು ಹೆಣ್ಣುಗಳ ಹೃದಯದಲ್ಲಿ ಬೀಜ ಬಿತ್ತಿ ಹೆಮ್ಮರವಾಗಿ ಬೆಳೆಸಿದೆ. ಆ ಶಿವಪತ್ರ ಸೌಕಾರ ತಂಗಿಯಾದ ಈ ಸುವರ್ಣನ್ನು ಕರೆದುಕೊಂಡು ಹೋಗಿ ಮದುವೆ ಮಾಡಿಕೊಂಡು ಮತ್ತೆ ಒಂದು ಗಂಡು ಮಗುವಿನೊಂದಿಗೆ ಮರಳಿ ಊರಿಗೆ ಬಂದಿದ್ದೇವೆ ತಂದೆ. ಮರಳಿ ಊರಿಗೆ ಬಂದಿದ್ದೇವೆ ತಂದೆ ನಂದೀಶ್ವರ. ನಮ್ಮನ್ನು ಕಾಯುವ ಭಾರ ನಿನ್ನನ್ನೇ ಕುಡಿದು ತಂದೆ, ನಿನ್ನನ್ನೇ ಕುಡಿದು. ಆ ಮಲ್ಲಿಕಾರ್ಜುನ ಆಶೀರ್ವಾದ ಇರ್ತಿದ್ರೆ ನಾವು ಇವತ್ತಿನ ದಿವಸ ಬದುಕಿ ಬರ್ತಾ ಇರ್ಲಿಲ್ಲ ರೀ. ಈ ಸರ್ವ ಆಸ್ತಿಗೆ ಒಡೆಯನಾಗಬೇಕೆಂದು ನಿನ್ನ ಅಣ್ಣ ಅಂದ್ರ ನಿನ್ನ ದೊಡ್ಡಪ್ಪನ ಮಗ ನಿನ್ನನ್ನು ಶಿವಪುತ್ರಪ್ಪ ನಿನ್ನನ್ನು ಕೊಲೆ ಮಾಡಬೇಕೆಂದು ಲೆಕ್ಕ. ಅದೇ ಸಮಯಕ್ಕೆ ನೀನು ನನ್ನ ಮೇಲೆ ಮನಸ್ಸು ಮಾಡಿ ನನ್ನ ಮದುವೆಗೆ ಒಪ್ಪಿ ಆದಷ್ಟು ಬೇಗ ಇಬ್ಬರು ಮಂದಿ ಕೂಡಿ ಮದುವೆ ಮಾಡಿಕೊಂಡು ಮತ್ತೆ ಈ ನಂದೀಶ್ವರದಿಂದ ಮರಳಿ ಊರಿಗೆ ಬಂದಿದ್ದೆ. ಪೂಜಾರಿ ಅವರೇ, ನೀವು ಶಿವಪ್ಪ ತಂಗಿಯನ್ನು ಓಡಿಸ್ಕೊಂಡು ಹೋದಾರಲ್ವಾ? ಪೂಜಾರಿ ಅವರೇ, ಹೌದು. ಚೇ ನೀವು ಆ ದೂರ ಸರಿ ಇರಿ. ಯಾಕ್ರಿ ಪೂಜಾರಿ ಅವರೇ, ನಮ್ಮನ್ನು ಸಿಟ್ಟಿನಿಂದ ನೋಡಿ ಬಹಳಷ್ಟು ತುಚ್ಛವಾಗಿ ಮಾತಾಡುತ್ತಿರೋದಲ್ಲ. ಹಾಗೆ ದೇವರ ಪ್ರಸಾದ ಕುಡಿರಿ ಕುಡಿಯಂದು ನಮ್ಮನ್ನೇ ದೂರ ಹೇಳೋದಿಲ್ಲ. ಹಾಗೆ ಮಾಡಬೇಡಿ ಪೂಜಾರಿ ಅವರೇ, ನಾವು ಮನುಷ್ಯರಿದ್ದೇವೆ ಕೂಡ ಇದ್ದೇವೆ. ಹೌದಪ್ಪ, ಮನುಷ್ಯರೇ ಅಂದಾಗಲೇ ಹೊಟ್ಟೆಗೆ ಅನ್ನ ಒಡೆಯ ತಂಗಿಯನ್ನೇ ಓಡಿಸ್ಕೊಂಡು ಹೋಗಿ 2 ವರ್ಷ ಮಗನ ಬಂದಿರಿ. ನಿಮ್ಗೆ ನಾಚಿ ಬರಲ್ವಾ? ನಾನು ಮನುಷ್ಯ ಅನ್ನಕ. ಮರ್ಯಾದೆ ಬಿಟ್ಟು ಮಾತಾಡಿದ್ದೆ ಆದ್ರೆ ನಾನ್ ಬಾಯಿ ಬಿಡ್ಬೇಕಾಗುತ್ತೆ. ಹುಷಾರ್. ನೀ ಏನ್ ತೆಗೆದು ಬಿಡಿಸಿ ಮಾತಾಡಿದ್ರು ಅಂಜು ಕೊಡಕ್ ನಾವು ಪ್ಯಾಲೆ ಅಲ್ಲ. ಯಾಕಂದ ನೀ ಇವ್ರ ಮರ್ಯಾದೆ ಮತ್ತು ಮನಿ ಮರ್ಯಾದೆ ಕಳೆದು ಓಡೋದಾಕಿ. ಈಗ ನಾ ಅಷ್ಟೇ ಅಲ್ಲ, ಈ ಊರ್ ಮಂದಿ ಕೂಡ ಮರ್ಯಾದೆ ಕೊಡಲ್ಲ. ನೀ ತಿಳಿದು ಮಾತಾಡ. ಹೋಗ್ಲಿ ಬಿಡಿಸುವಣ,
ನಾವು ತಪ್ಪು ಮಾಡಿದ್ದೇ ನಿಜವಾಗಿರುವಾಗ ಅವರ ಮೇಲೇಕೆ ಸಿಟ್ಟಾಗ್ತೀಯ? ಈ ನಮ್ಮ ಪ್ರಾರಬ್ಧ ಕ್ರಮಕ್ಕೆ ನಾವೇ ಹೊಣೆಗಾರರಾಗುವ ಸುವರ್ಣ. ಮತ್ತೆ ನೋಡ್ರಿ ಅವ್ನ್ ಮಾತಾಡೋ ಮಾತು ಎಷ್ಟು ಕೀಳಾಗಿವೆ ಅಂತ. ಹೌದು ಹೌದು ಕೀಳಾಗಿದೆ. ಎಷ್ಟೇ ಆಗಲಿ ನೀನು ಶ್ರೀಮಂತ ಮನ್ಯಾಗ ಹುಟ್ದಾಕಿ, ನಿಂಗೆ ದರ್ಪ ಇರ್ಬೇಕದ್ದು. ಛೇ, ನಿನ್ ಜೊತೆ ನಿಂದ್ರಾಕ ಮಾತಾಡಕ ನಂಗೆ ಇಷ್ಟ ಅಲ್ಲ. ಬರ್ತೀನಿ. ಕೇಳಿದ್ರೇನ್ರಿ? ನಿಮ್ಮ ಆಸೆಯಂತೆ ದೇವರ ದರ್ಶನಕ್ಕೆ ಬಂದ್ರೆ ಇವ್ರು ಆಡೋ ಮಾತುಗಳನ್ನ ಕೇಳಿದ್ರ ಆಯ್ತಲ್ಲ, ಮುಖಕ್ಕೆ ಮಂಗಳಾರತಿ. ಇನ್ನು ಎಷ್ಟು ಜನರಿಂದ ಈ ರೀತಿ ಅನುಭವಿಸ್ಬೇಕು ನಾವು ಇದನ್ನ? ಸುವರ್ಣ, ಅವ್ರು ಹೇಳಿದ್ರು ತಪ್ಪೇನಿದೆ? ಅವ್ರ ಹೇಳಿಕೆಯಂತೆ ನಾವು 2 ವರ್ಷದ ಹಿಂದೆ ಓಡೋಗಿ ಮದುವೆ ಆಗಿದ್ದು ನಿಜವಿದೆ ತಾನೆ? ಮತ್ತೆ ಅವ್ರು ಆಡುವ ಮಾತಿಗೆ ತಲೆ ಕೆಡಿಸ್ಕೊಂಡ್ರೆ ಬರುವುದಾದ್ರೆ ಏನು ಪ್ರಯೋಜನ ಸುವರ್ಣ? ಬರುವುದಾದ್ರೆ ಏನು? ಹಾಗಲ್ರಿ, ಬೇರೆಯವರೇ ಇಷ್ಟು ಮಾತಾಡ್ತಿರ್ಬೇಕಾದ್ರೆ ಇನ್ನು ನನ್ನ ಒಡ ಹುಟ್ಟಿದ ಅಣ್ಣ ಏನಾದ್ರೂ ನಮ್ಮನ್ನ ನೋಡಿದ್ರೆ ನಮ್ಮ ಕಥೆ ಏನ್ರಿ? ಇನ್ನೇನಾಗುತ್ತೆ ಸುವರ್ಣ? ಅವನು ಇವರಿಗಿಂತ ಸ್ವಲ್ಪ ಜಾಸ್ತಿ ತುಚ್ಛವಾಗಿ ಮಾತನಾಡಬಹುದು, ಮತ್ತಷ್ಟು ಶಿಟ್ಟಾಗಬಹುದು. ಮುಂದೆ ಜನ ನಮಗಲ್ಲದಿದ್ದರೂ ಆ ಗಂಡನ ಮುಖವನ್ನಾದರೂ ನೋಡಿ ನಮ್ಮನ್ನು ಕ್ಷಮಿಸಬಹುದೆಂದು ನನ್ನ ಅನಿಸಿಕೆ. ಆಯ್ತು, ನಿಮ್ ಮನಸ್ಸಿಗೆ ನಿಜವಾಗ್ಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ. ಇರಿ, ಪಾಪು ಮಲಗಿದೆ. ಸುವರ್ಣ, ಸೋಮವಾರಕ್ಕೊಮ್ಮೆ ನೀನು ಈ ದೇವಸ್ಥಾನಕ್ಕೆ ಬರ್ತಿದ್ದಲ್ಲವೇ? ಅದು ನಿನಗೆ ನೆನಪಿದೆಯಾ? ಅದನ್ನು ಮರೆಯದೆ ಹೇಗೆ ಸಾಧ್ಯ ರೀ? ಅದು ಅಲ್ಲದೆ ನಮ್ಮಿಬ್ಬರ ಪ್ರೀತಿ ಚಿಗುರೊಡೆದ ಸ್ಥಳವಲ್ಲವೇ ಇದು? ಹೌದು ಸುವರ್ಣ, ನೀನು ಸೋಮವಾರ ಪೂಜೆಗೆಂದು ಬರುತ್ತಿದ್ದಾಗ ಪೂಜೆ ಮುಗಿಸಿಕೊಂಡು ಮತ್ತೆ ಮರಳಿ ಮನೆಗೆ ಹೋಗುತ್ತಿರುವಾಗ ಮೆಟ್ಟಲ ಮೇಲಿಂದ ಕಾಲು ಜರಿ ಕೆಳಗೆ ಬೀಳುತ್ತಿದ್ದಲ್ಲವೇ? ಅವಾಗ ನಾನು ಎದುರು ತಾಳ್ತಾನೆ. ಆಗ ನೀನು ನನ್ನ ತೋಳ ತಕ್ಕಿಯಲ್ಲಿ ಬಂದಿದ್ದಾಳೆ ತಾನೆ? ಅವಾಗಲೇ ಅಲ್ವಾ ನಿನ್ನ ಮನಸ್ಸಿನಲ್ಲಿ ಲವ್ ಆಗಿದ್ದು? ಹೌದು, ಆ ಘಳಿಗೆನ ನೆನೆಸ್ಕೊಂಡ್ರೆ ನನ್ನ ಹೃದಯದ ಅಂತರಂಗ ಕೂಗಿ ಹೇಳುತ್ತೆ ಧರ್ಮ ಧರ್ಮ ಎಂದು. ಅದಕ್ಕೆ ಏನೋ ಖುಷಿ ಇಲ್ವಾ? ಶ್ರೀಮುತ್ತಿನ ಕಾಣಿಕೆ. ಪ್ರೇಮ ಮರೆಯದ ಮನದಿನ ಸಂಗಮ. ಹಸಿರು ಗಿರಿಗಳೆಲ್ಲವೂ ಹಲವು ಗೀತೆ ಕೇಳಲಿ, ದಿನವು ಚೈತ ಮೇಳವೇ ನಮ್ಮ ನಗುವ ಬಾಳಲೆ. ಗಗನ ಆಣೆ ಭುವನ ಆಣೆ ಬಿಡಿಸಲಾಗದ ಮಂದ ಈ ಪ್ರೇಮ ಮರೆಯದ ಮನದಿನ ಸಂಗಮ. ಪ್ರೇಮ ವೀಣೆ ಮೀಟಿದ ನಾದ ಗಂಗೆಯೋ, ವೇದನಾದ ತುಂಬಿದ ಪ್ರೇಮ ದೈವವೋ. ಗಾಳಿ ನೀರು ಭೂಮಿ ಸಾಕ್ಷಿಯನ್ನುವೆ, ನೂರು ಜನ್ಮ ಬಂದರು ನಿನ್ನ ಸೇರುವೆ. ಅಂತರಂಗವೇ ತುಂಬಿ ಬಂದಿದೆ ನಿನ್ನ ಮಾತಿಗೆ ಶರಣು ಎಂದಿದೆ. ಅರವೇ ನೆರವ ನೀನೌದು ನಮ್ಮ ಬಾಳಲಿ. ಯಾಕೆ ನೀನು ದೂರ ಹೋಗಿ ನಿಲ್ತದ್ಯಾ? ನಾಚಿಕೆನಾ? ನಾನು ಲವ್ ಮಾಡಿ ಮದ್ವೆ ಆಗಿನಿ ಕಣೆ, ಅರ್ಥ ಆಯ್ತಾ? ನೀನ್ ಹಾಗೆ ದೂರ ಹೋಗಿ ನಿಂತ್ರೆ ನಾನೇನ್ ಮಾಡ್ಬೇಕು ಕಣೆ?
ಇನ್ನೂ ಸ್ವಲ್ಪ ಹತ್ರ ಬಾ. ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ. ಈ ಪ್ರೇಮ ಮರ್ಯಾದಾ ಮನಸ್ಸಿನ ಸಂಗಮ. ಪ್ರೇಮ ವೀಣೆ ಮೀಟಿದ ನಾದ ಗಂಗೆಯೋ, ವೇದನಾದ ತುಂಬಿದ ಪ್ರೇಮ ದೈವವೋ. ಗಾಳಿ ನೀರು ಭೂಮಿಗೆ ಸಾಕ್ಷಿಯನ್ನುವೆ, ಮೂರು ಜನ್ಮ ಬಂದರು ನಿನ್ನ ಸೇರುವೆ. ಅಂತರಂಗವೇ ತುಂಬಿ ಬಂದಿದೆ ನಿನ್ನ ಮಾತಿಗೆ, ಕರಳು ಎಂದಿದೆ ಒಲವೇ ನೆನೆಯುವುದೇನು ಸುಖ ಪಡುವ ನನ್ನ ಬಾಳಲ್ಲಿ. ಸುಬಣ್ಣ, ನಿನ್ನನ್ನು ನೋಡ್ತಾ ಇದ್ರೆ ಹೇಗೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ ಕಣೆ. ಈ ಪ್ರೇಮ ಮರ್ಯಾದಾ ಮನಸ್ಸಿನ ಸಂಗಮ. ಹಸಿರುಗಿರಿಗಳೆಲ್ಲವೋ ಹಲವು ಗೀತ ಕೇಳಲಿ, ದಿನವು ಚೈತ್ರ ಮೇಳವೇ ನಮ್ಮ ಬಾಳು ಬಾಳಲಿ. ಗಗನ ಆಣೆ ಭುವನ ಆಣೆ ಬಿಡಿಸಲಾಗದ ಮಂಗಳ ಲಾಲ. ಕೋಲಿ ಹೊಡೆಯಲೇ ನಿನ್ನ ನಮಸ್ಕಾರದ ಈ ಚಮತ್ಕಾರಕ್ಕೆ. ಬಡ ವಿಕಾರಿಯಾದ ನೀನು ನಿನ್ನ ತಂದೆಯ ನಮಸ್ಕಾರಕ್ಕೆ ಕರಗುವ ಕರ್ಮಗಡೆಯಲ್ಲ ಈ ಶಿವಪುತ್ರ ಪದ. ತುತ್ತು ಕೂಲಿಗಾಗಿ ಹಾಳಾಗುತ್ತಿದ್ದ ವಿಕಾರಿ ನೀನು ನನ್ನ ತಂಗಿಯನ್ನೇ ನಿನ್ನ ಪ್ರೇಮ ಪಾಶದಲ್ಲಿ ಬಂಧಿಸಿಕೊಂಡು ಓಡಿಸಿಕೊಂಡು ಹೋದಿಯಲ್ಲ, ಆವತ್ತೇ ನಿನ್ನ ಹೆಣ ಉಳಬೇಕಾಗಿತ್ತು. ಆದ್ರೆ ಎಲ್ಲ ಕಡೆ ಹುಡುಕಿದ್ರು ಸಿಗ್ಲಾರ್ದಕ್ಕ ಇಲ್ಲಿವರೆಗೆ ನಿನ್ನ ಜೀವ ಉಳಿದಿರಬೇಕು. ಇವತ್ತು ಈ ಪೂಜಾರಿ ಬಂದು ಹೇಳುವ ತರ ಮಾಡಬೇಕಾದ ಕೆಲಸವನ್ನು ಬಿಟ್ಟು ನಿನ್ನ ಸುತ್ತ ಹಾಕದ ಕೆಲಸ ಬಂದಿದೆ. ಬೇಡಣ್ಣ, ದಯವಿಟ್ಟು ಅವರನ್ನೇನು ಮಾಡ್ಬೇಡ. ಇದ್ರಲ್ಲಿ ಅವ್ರ ತಪ್ಪು ಏನು ಇಲ್ಲಣ್ಣ, ಇದೆಲ್ಲ ತಪ್ಪು ನಂದೆ. ನೋಡು, ನೀನೇನೇ ಶಿಕ್ಷೆ ಕೊಡದಿದ್ರು ನನಗ್ ಕೊಡಣ್ಣ, ನಿನ್ನ ಕೈ ಮುಗಿತೀನಿ. ನೀ ನನ್ನ ತಂಗಿಯಲ್ಲ, ನಾನು ನಿನ್ನ ಅಣ್ಣನಲ್ಲ. ಯಾವತ್ತು ಈ ಬಡ ಭಿಕಾರಿ ಬೆನ್ನು ಹತ್ತಿದೆ ಆವತ್ತೇ ಈ ಅಣ್ಣ ತಂಗಿಯರೆಂಬ ಋಣಾನುಬಂಧ ಕಳೆದು ಹೋಯಿತು. ಅಣ್ಣ ತಂಗಿಯರೆಂಬ ಪ್ರೀತಿಯ ಪರದೆ ಹರಿದೋಗದ. ನೀವು ಹತ್ಯೆ ಆಗದಂತೆ ನನ್ನ ಹೆಸರು ನನ್ನ ಹೆಸರು ಶಿವಪುತ್ರಪ್ಪನೇ ಅಲ್ಲ. ಈ ಭಿಕಾರಿ ಬರ್ಬರ ಹತ್ಯೆ ಆಗಲೇಬೇಕು. ನೋಡು ಸಾವ್ಕಾರ, ನಾವು ತಪ್ಪು ಮಾಡಿದ್ದೇ ನಿಜ. ಹಾಗಂತ ನಿನ್ನ ಬಾಯಿಯಲ್ಲಿ ನಾಲಿಗಿದೆ ಅಂತೇಳಿ ಬಾಯಿಗೆ ಬಂದಂತೆ ಮಾತನಾಡಿ ಮಾತಿಗೊಮ್ಮೆ ಬಿಕಾರಿ ಬಿಕಾರಿ ಅಂದರೆ ಅದರ ಪರಿಣಾಮ ನೆಟ್ಟಗಿರುವುದಿಲ್ಲ. ವಿನಯದಿಂದ ಕೇಳಿಕೊಂಡಾಗ ಕ್ಷಮಿಸಬೇಕಾಗಿದ್ದು ದೊಡ್ಡ ಗುಣ ಇರಬೇಕು. ಆ ಗುಣ ನಿನ್ನ ಹತ್ರ ಇಲ್ಲ. ಮನುಷ್ಯ ಜಾತಿಯ ಅಪ್ಪಸ ಮುಚ್ಚಲ ಬಾಯಿನ ಬಾಯಿಗೆ ಬಂದಂತೆ ಮಾತಾಡದೆ ನನ್ನ ಮನೆಯ ಮರ್ಯಾದೆ ಕಳೆದಲ್ಲದೆ ಬಾಯಿಗೆ ಬಂದಂತೆ ಮಾತಾಡ್ತೀಯಾ ಬಡ ಭಿಕಾರಿ. ಎತ್ತದಕ್ಕೆ ಮರಳಿ ಊರಿಗೆ ಬಂದಿನ ಸಾವ್ಕಾರ. ಸುಮ್ನೆ ಮಾತಿಗೆ ಮಾತಿ ಬೆಳೆಸುವುದರಿಂದ ಏನು ಪ್ರಯೋಜನವಿಲ್ಲ. ಸುಮ್ನೆ ಅಗೆತನ ಬೆಳೆಸುವುದರಿಂದ
ನಿಮ್ಮ ತಂಗಿಯ ಮುಖ ನೋಡಿ ನನ್ನಿಂದ ತಪ್ಪಾಗಿದೆ ಅಂತ ಹೇಳಿ ಮೊದಲು ಹಳದನ್ನ ಮರ್ತು ಈ ನಮ್ಮ ತಂಗಿಗೆ ಆಶೀರ್ವಾದ ನಿನ್ನ ಹೆಣ ನೋಡಬೇಕಂತ ಬಂದವ ನಾನು ಆಶೀರ್ವಾದ ಮಾಡ್ತೆ. ಏ ಧರ್ಮ, ನನ್ನ ತಂಗಿ ಎಂದು ಹೇಳಿಕೊಳ್ಳುವ ಈ ಸುವರ್ಣ ವಿಧವೆಯಾಗಬೇಕು. ಅದನ್ನು ನಾನು ಕಣ್ಣಾರೆ ಕಂಡು ಸಂತೋಷ ಪಡಬೇಕು. ಈ ಕೆಲಸವೊಂದು ಆತುರದಿಂದ ಸಾವುಕಾರ. ಸಾವುಕಾರ್ರಿ, ಈಕೆ ನನ್ನ ವಿಧಿಯೇ ಮಾಡಬೇಕು, ಹೌದಲ್ಲವೇ? ಜಂಬೆ ಹಾಕ್ರಿ ಶಬ್ಬಾಷ್ ಆಗುತ್ತಾಳೆ ನಿಮ್ಮ ತಂಗಿ ವಿಧಿವೆ. ಶಬ್ಬಾಷ್. ಕಾರ್ಕೂನ್ ಅಂದ್ರೆ ಹೀಗಿರಬೇಕು. ನಿಂಗ ನಾಗ್ಯ ಹಿಡ್ಕೊಂಡ್ರೆ ಮಗನ. ತಂಗಿ ಎನ್ನುವ ಕರುಣೆ ಸಹಿತ ನಿನಗಿಲ್ವೇನೋ? ಅಯ್ಯೋ ದೇವ್ರೆ, ಅಯ್ಯೋ ದೇವ್ರೆ, ನಾನೇನು ಮಾಡ್ತೀಗ? ದೇವ್ರೆ, ನಾನೇನು ಮಾಡ್ತೀಗ? ನಾನು ಬದುಕೋದಿಲ್ಲ ರೀ. ಎಲ್ಲ ಚಾಂಡಾಲ ಕರ್ಣೆ ಬಾರದ ಕಟಕನೇ, ಎಲ್ಲ ಬಡ್ಡಿ ಮಗನೇ, ನನ್ನ ಜೀವಕ್ಕೆ ಜೀವವಾದ ನನ್ನ ಹೆಂಡತಿಯನ್ನು ನಿನ್ನ ಸೇಡಿಗಾಗಿ ಬಲಿ ತೆಗೆದುಕೊಂಡೆಯ ಸಾವುಕಾರ, ಬಲಿ ತೆಗೆದುಕೊಂಡೆಯ. ನಿನ್ನನ್ನು ಬಿಡುವುದಿಲ್ಲ ಈ ಧರ್ಮ, ನಿನ್ನನ್ನು ಬಿಡುವುದಿಲ್ಲ ಈ ಧರ್ಮ. ಈ ಬಡವನ ಕಾಳಗಿಚ್ಚಿನ ಶೆಟ್ಟಿನ ಜ್ವಾಲೆಗೆ ನಿನ್ನನ್ನು ಆಹುತಿ ಪಡೆದುಕೊಳ್ಳಲಾರೆ, ಬಿಡುವುದಿಲ್ಲ ಈ ಧರ್ಮ. ಸುವರ್ಣ, ನೀನು ಬದುಕಬೇಕು ಸುವರ್ಣ. ಮೊದಲು ಆಸ್ಪತ್ರೆಗೆ ನೋಡಿ ಸುವರ್ಣ, ನೀನು ಬದುಕಬೇಕು ಸುವರ್ಣ. ನನಗೆ ಯಾವ ಆಸ್ಪತ್ರೆನೂ ಬೇಡ ರೀ. ನಾನು ಹೆಚ್ಚು ಹೊತ್ತು ಬದುಕೋದಿಲ್ಲ. ನಾನು ಬದುಕೋದಿಲ್ಲ ನೋಡಿ. ಕಳಿಸಿದಾತನೇ ತನ್ನಲ್ಲಿಗೆ ಕರೆಸಿಕೊಳ್ಳುತ್ತಿರುವಾಗ ನನಗೆ ಯಾವ ಆಸ್ಪತ್ರೆನೂ ಬೇಡ ರೀ. ಸುವರ್ಣ, ಹಾಗೆ ಹೇಳ್ಬಾರ್ದು ಸುವರ್ಣ. ನಿಂಗೆ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಸುವರ್ಣ. ನಾನು ಬದುಕೋದಿಲ್ಲ. ಆದ್ರೆ ಆದ್ರೆ ಈ ನಮ್ಮ ಕರುಳಿನ ಕುಡಿ ಅನಾಥವಾಗಬಾರ್ದು ರೀ. ನಮ್ಮ ಮಗ ಅನಾಥ ಆಗ್ಬಾರ್ದು, ವಿಶ್ವ ಅನಾಥ ಆಗ್ಬಾರ್ದು ರೀ. ನೀವು ಬದುಕ್ಬೇಕು. ನಮ್ಮ ಕರುಳಿನ ಕುಡಿಗೋಸ್ಕರ ನೀವು ಬದುಕ್ಬೇಕು ರೀ. ಇದೇ ನನ್ನ ಕೊನೆ ಆಸೆ. ಗಿಳಿ ಬಲಿಯಾಯಿತು ಗಿಡುಗನ ಬಾಯಿಗೆ, ವಿಧಿ ಕೊನೆಗೆ ಹೇಳಿತು ತನ್ನ ದೈವಕ್ಕೆ ಶರಣಾಯಿತು ತನ್ನ ದೈವಕ್ಕೆ.
ಅನ್ಯಾಯ ತುಂಬಿದೆ ಜಗದಲ್ಲಿ ಆತಂಕ ಇಹುದು ಮಾರಲಿ ಅನ್ಯಾಯ ತುಂಬಿದೆ ಜಗದಲ್ಲಿ ಆತಂಕ ಇಹುದು ಮಾರಲಿ ಅನ್ಯಾಯ ಅನ್ಯಾಯ ಸುವರ್ಣ ನನ್ನನ್ನು ಬಿಟ್ಟು ಹೊಂಟು ಹೋಯ್ಯ ಸುವರ್ಣ ನನ್ನಿಂದ ನೀನು ವಂಚಿತರಾದೆಯ ಸುವರ್ಣ ಪ್ರಾಣಕ್ಕೆ ಪ್ರಾಣವಾಗಿ ಉಸಿರಿಗೆ ಉಸಿರಾಗಿ ನನ್ನನ್ನು ಹೃದಯದಲ್ಲಿ ಮಹಾರಾಣಿಯಂತೆ ಮೆರೆಯುವ ಗಂಡಗಿಲೆ ಹೀಗೇಕೆ ಬಿಟ್ಟು ಹೋಯ್ಯ ಸುವರ್ಣ ಸುವರ್ಣ ಈ ಹೃದಯದಲ್ಲಿ ಪ್ರೇಮದ ಪರಿಸಿಡಲು ಬರೆಸಿ ಹೊರಟು ಹೋದೆಯ ಸುವರ್ಣ ಹೊರಟು ಹೋದೆಯ ರಾಣಿ ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಮಂದಿಯಾಗಿ ಬಿಟ್ಟು ಹೋದ ಯಾವ ನೀತಿ ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದ ಯಾವ ನೀತಿ ನನ್ನ ಒಂಟಿಯಾಗಿ ಬಿಟ್ಟು ಹೋದ ಯಾವ ನೀತಿ ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದ ಯಾವ ನೀತಿಯೇ ಹಾಡು ಹಾಡಲು ಅದು ದೇವಸ್ಥಾನದಲ್ಲಿ ಒಂದು ಜೀವ ಬಲಿ ತೆಗೆದುಕೊಂಡೆಲ್ಲ ಕಟಕನು ನಾನು ಕೊಲೆಗಾರನೇ ನಾನು ಕೊಲೆಗಾರನೇ ಹೌದು ನೀನೇ ಕೊಲೆಗಾರ ನಾನೇ ಕಂಡಿಲ್ಲವೇ ನಿನಗೆ ಈ ಕೊಲೆ ಮಾಡಿರುವುದನ್ನು ಇಲ್ಲ ಸರ್ ಈ ಕೊಲೆ ನಾನು ಮಾಡಿಲ್ಲ ಸರ್ ಇಲ್ಲ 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 ಸರ್ ಇವಳು ನನ್ನ ಹೆಂಡತಿ ಸರ್ ನನ್ನ ಹೆಂಡತಿಯನ್ನು ಕೊಲ್ಲುವಷ್ಟು ಕಟ್ಕ ನಾನಲ್ಲ ಸರ್ ಅದೆಲ್ಲ ನನಗೆ ಗೊತ್ತಿಲ್ಲ ಈ ಕೊಲೆ ನೀ ಮಾಡಿರುವುದಕ್ಕೆ ನಿನ್ನ ಕೈಯಲ್ಲಿರುವ ಈ ಚಾಕು ಸಾಕ್ಷಿ ಅದು ಅಲ್ಲದೆ ಈ ಊರಿನ ಸಾಹುಕಾರ ಶಿವಪುತ್ರನವರು ನನಗೆ ಫೋನ್ ಮಾಡಿ ತಿಳಿಸಿದ್ದಾರೆ ಅಂದ ಮೇಗೆ ನೀನೇ ಕೊಲೆಗಾರ ಮೆಡಿಟೇಷನ್ಗೆ ಇಲ್ಲ ಸರ್ ದಯವಿಟ್ಟು ನನ್ನ ನಂಬಿ ಸರ್ ಈ ಕೊಲೆ ನಾನು ಮಾಡಿಲ್ಲ ಸರ್ ನಾನು ಮಾಡಿಲ್ಲ ನಾನು ಜೈಲಿಗೆ ಕರ್ಕೊಂಡು ಹೋದ್ರೆ ನನ್ನ ಮಗು ಅನಾಥ ಹೋಗುತ್ತೆ ಸರ್ ನನ್ನ ಮಗು ಅನಾಥ ಬೇಕಾದರೆ ಸರ್ಕಾರದ ಕಾನೂನು ಪ್ರಕಾರ ಈ ಮಗುವನ್ನು ಸಿದ್ಧಗಂಗಾ ಅನಾಥಾಶ್ರಮಕ್ಕೆ ಕಳಿಸುವ ವ್ಯವಸ್ಥೆ ಮಾಡುತ್ತೇವೆ ಬಿಟ್ಟು ಬೇರೆ ಏನು ಮಾಡಲು ಬರುವುದಿಲ್ಲ ಹೌದು ಸರ್ ಕಾನೂನಿಗೆ ಕಣ್ಣಿಲ್ಲ ಅನ್ನೋ ಮಾತು ಸತ್ಯ ಆಯ್ತು ಕಾನೂನಿಗೆ ಕಣ್ಣಿಲ್ಲ ಅನ್ನೋ ಮಾತು ಸತ್ಯವಾಯ್ತು ಸರ್ ಸತ್ಯವಾಯ್ತು ನನ್ನ ಸುವರ್ಣದ ಶವ ಸಂಸ್ಕಾರ ಮಾಡಲು ಅವಕಾಶ ಮಾಡಿಕೊಡಿ ಸರ್ ನಿಮ್ಮ ಕೈ ಮುಗಿತು ಸರ್ ನಿಮ್ಮ ಕಾಲಿಗೆ ಮುಗಿತು ಸರ್. ಆಯ್ತು ಈ ಶವ ಸಂಸಾರ ನಾವೇ ಮಾಡುತ್ತೇವೆ ಎಳೆದುಕೊಂಡು ನಡೆ ನಗತೈತಿ ದೈವ ಅಲ್ಲಿ ಅಳತೈತಿ ಜೀವ ಇಲ್ಲಿ ನಗತೈತಿ ದೈವ ಅಲ್ಲಿ ಅಳತೈತಿ ಜೀವ ಇಲ್ಲಿ ವಿಧಿಯಾಟ ಬಲ್ಲೋರ್ಯಾರು ಮಾನವ ಓ ವಿಧಿಯಾಟ ಬಲ್ಲೋರ್ಯಾರು ಮಾನವ ನಗತೈತಿ ದೈವ ಅಲ್ಲಿ ಅಳತೈತಿ ಜೀವ ಇಲ್ಲಿ ನಗತೈತಿ ದೈವ ಅಲ್ಲಿ
ಕರೆಯುವರಿಲ್ಲ ಮುತ್ತಿಸಿ ನೀ ಅಳಲು ಮಡಿಗೊಂದು ಇಲ್ಲ ಕಂದನೆ ಬಾಯಂದು ಕರೆಯುವರಿಲ್ಲ ಮುತ್ತಿಸಿ ನೀ ಅಳಲು ಮಡಿಗೊಂದು ಇಲ್ಲ ನಗತೈತಿ ದೈವಾಲಿ ಅಳತೈತಿ ಜೀವಾಲಿ ನಗತೈತಿ ದೈವಾಲಿ ಅಳತೈತಿ ಹಾವಿನ ದ್ವೇಷ 2 ವರ್ಷ ನನ್ನ ರೋಷ 100 ವರ್ಷ ಸಾವುಕಾರ